ಜಲವನ್ನು ತಡೆಯೋರು ಯಾರು ಸರ್. ಕೊಂಡದ ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ಹಾಯ್ ಫ್ರೆಂಡ್ಸ್, ಸುಮಾರು ಒಂದೂವರೆ ವರ್ಷದ ನಂತರ ನಾವೀಗ ಮತ್ತೆ ಒಂದು ಹುಡುಗಿ ಅದು ಟೂರ್ ಅಲ್ಲ, ಅಧ್ಯಯನ ಪ್ರವಾಸ, ಅದು ಅಧ್ಯಯನ ಪ್ರವಾಸ ಹೋಗಿ ಬಂದದ್ದು ನಾವು ಇವತ್ತು ಪ್ರಥಮ ಬಾರಿಗೆ. ನಾವು ದಾಂಡೇಲಿ ನಂತರ ಸುಮಾರು ಒಂದೂವರೆ ವರ್ಷದ ನಂತರ ನಾವು ಫಸ್ಟ್ ಪ್ರಥಮ ಬಾರಿಗೆ ನಾವು ಒಂದು ಜೋಗ ಫಾಲ್ಸ್ಗೆ ಹೋಗ್ತಾ ಇದ್ದೇವೆ. ಈಗ ನಮ್ಮ ಸದ್ಯಕ್ಕೆ ಈಗ ನಾವು 5 ಮಂದಿ ಈ ಪ್ರವಾಸದಲ್ಲಿ ಕೈ ಜೋಡಿಸಿದ್ದೇವೆ, ಕೆಲವರೆಲ್ಲ ಕೈ ಕೊಟ್ಟಿದ್ದಾರೆ. ಈಗ ನಾವು ಇವತ್ತದ್ದು ಈ ಮಳೆಗಾಲದಲ್ಲಿ ಒಂದು ಪಿಕ್ನಿಕ್ ಮಾಡಬೇಕಂತ ತುಂಬ ವರ್ಷದ ಕನಸು ನಮ್ಮದು. ಈಗ ಇದು ಈಡೇರಿಸಿ ಈಗ ಟೈಮ್ ಬಂದಿದೆ ನಮಗೆಲ್ಲ ಈಡೇರಿಸಲಿಕ್ಕೆ, ಹಾಗಾಗಿ ನಾವೆಲ್ಲ ಈಗ ಹೊರಡ್ತಾ ಇದ್ದೇವೆ. ನಿಮ್ಮ ಶುಭಾರೈಕೆ ನಮ್ಮ ಮೇಲೆ ಇರಲಿ. ಒಂದು ನಿಮಿಷ, ನಮ್ಮ ಅಜಿತ್ ಅವರು ಮಾತಾಡ್ತಿದ್ದಾರೆ. ಒಂದು ಯಾವುದು ಪ್ಲಾನ್ ಇಲ್ಲದೆ ಹೊರಡ್ತಾ ಇದ್ದೀವಿ, ಏನಂತ ಇಲ್ಲ. ಜೋಗ ಹೋಗ್ತೀವೋ, ಅಪ್ಸರಕೊಂಡ ಹೋಗ್ತೀವೋ, ಯಾಣ ಹೋಗ್ತೀವೋ ನಮಗೆ ಗೊತ್ತಿಲ್ಲ. 150 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ನಮ್ಮ ಜೊತೆ ಅಜಿತ್ ಇದ್ದಾರೆ, ನಜೀರ್ ಇದ್ದಾರೆ, ಜೀವ ಇದ್ದಾರೆ, ಮತ್ತೆ ರತ್ನಾಕರ್ ಇದ್ದಾರೆ. ಅವರ ಸಾರಥ್ಯದಲ್ಲಿ ಅವರ ವಾಹನದಲ್ಲಿ ಪ್ರಯಾಣವನ್ನು ಬೆಳೆಸಿದ್ದೀವಿ. ನಾವು ಮೊದಲು 8 ಮಂದಿ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದು, ಕ್ರಮೇಣ ಒಬ್ಬೊಬ್ಬರೇ ಕೈಕೊಟ್ರು. ಮೊದಲ ಮಂಚಿ ಬರುವುದಿಲ್ಲ ಅಂತ ಹೇಳಿದ್ರು, ನಂತರ ಉಮೇಶ್ ಮಾರ್ಪಳ್ಳಿ ಅವರು ಏನೋ ಸಮಸ್ಯೆ ಉಂಟು ಅದು ಉಂಟು ಅಂತ ಹೇಳಿ ತಪ್ಪಿಸಿದ್ರು. ಲಾಸ್ಟ್ಗೆ ನಾವೆಲ್ಲ ಪ್ಲಾನ್ ಮಾಡಿದ ನಂತರ ಕೊನೆಯ ಗಳಿಗೆಯಲ್ಲಿ ದಿನೇಶ್ ಕಿನ್ನಿಗೆ ಏನೋ ಒಂದು ಅಸಮಾಧಾನ ಮೂಡಿ ಬಂತು, ಇದರಿಂದಾಗಿ ಅವರು ಸಹ ಕೈ ಕೊಟ್ಟರು. ಇದೆಲ್ಲ ಗೊತ್ತಾಗ್ಬೇಕು ನಿಮಗೆ, ನಾಳೆ ನೀವು ಪಿಕ್ನಿಕ್ ಹೋಗುವಾಗ ಸಹ ಇದೇ ಗೊತ್ತಾಗಬೇಕು. ಆಗ ನಮ್ಮ ಇಂಥ ಸಮಯದಲ್ಲಿ ನಮ್ಮನ್ನು ಕೈ ಹಿಡ್ದದ್ದು ನಮ್ಮ ಆಪತ್ ಬಾಂಧವ ರತ್ನಾಕರ ಅತ್ರಾಡಿ ಅವರು. ಇವರ ಈ ಸಾರಥ್ಯದಲ್ಲಿ ನಾವು ಇವರ ಸ್ವಿಫ್ಟ್ ಕಾರಲ್ಲಿ ಈಗ ನಾವು ಉತ್ತರದ ಕಡೆ ಹೋಗ್ತಾ ಇದ್ದೇವೆ, ದಕ್ಷಿಣದ ಕಡೆ ಹೋಗ್ತಾ ಇದ್ದೇವೆ. ಪೂರ್ವವಲ್ಲಿ ಮಾರೆ ಅಂಚಿ ಮಾನೆ ಪೂರ್ವ ದಕ್ಷಿಣ ಎಂದು ಅಜಿತ್ ಅವರು ಸಮಯಕ್ಕೆ ಸರಿ ಬರದಿದ್ರು ಸಹ ಈಗ ತುಂಬ ಉತ್ಸಾಹದಿಂದ ಇದ್ದಾರೆ. ಇನ್ನು ಇರೋದು ನಮ್ಮ ಇದರಲ್ಲಿ ಮಂಚಿ ಇವರು ಜೀವೇಂದ್ರ ಮತ್ತು ರತ್ನಾಕರ್. ಈಗ ನಾವು ಹೊರಟು ಒಂದು 2 ಕಿಲೋಮೀಟರ್ ಹೊರಟಿದ್ದೇವೆ. ಇನ್ನೂ ಯಾವ ಸ್ಥಳ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗ್ತಾ ಉಂಟು. ನೀವು ಒಬ್ಬೊಬ್ಬರ ಅಭಿಪ್ರಾಯ ಕೇಳುವ, ಯಾವ ಯಾವ ಸ್ಥಳ ಆಗ್ಬೋದು ಯಾವ್ದಾಗ್ಬೋದು? ನಮಗೆ ಇಲ್ಲಿ ಯಾಣ ಆಗ್ಬೋದು. ಯಾಣ ನೀವು ಯಾವ್ದು ಅಂತ ಹೇಳುದು? ನಂಗೆ ಯಾವ ಸಹ ಆಗ್ತದೆ, ನೀವ್ ಎಲ್ಲಿ ಹೋಗ್ತಾ ಅಲ್ಲಿ ಜೋಗ ಕಟ್ಟ ಜೋಗ ಬೇಕು ನಮ್ಗೆ. ರತ್ನಾಕರ್ ಕೂಡ ಜೋಗನ ಇಷ್ಟ ಇದ್ದಾರೆ, ಜೋಗ ಹೋಗುವ. ಕಿನಿಯರ್ ಮಸ್ತ್ ಸಾರಿ, ಇರಿಗೆ ಸಾರಿ ಬಣ್ಣದಲ್ಲ ಚೂರು ಎಂಕಲ್ನ ಸ್ವಲ್ಪ ಗೊಂದಲ ಡಾವು ಇರಿಗೆ ಬಂಡ್ರೆ ಒಂದ ಬಂಡ್ರೆ ಆತ ಜಂಕಲಿಗೆ ಸ್ವಲ್ಪ ಒಂಥ ಗೊಂದಲ ಇತ್ತು ಬೇಜಾರ ಪಡಿಸಿ. ಆಂಡ ಆ ರಡ್ಡು ಜನ ಅಗಲ್ಲ ಬಂದು ಇಡೀ ಒಂದು ಆಳಾಣೆ ಎಂಕಲೆ ತುಲೆ ಆಂಡಲ್ ಎಂಕಲ್ ಇಂಜ ಮಲ್ತಂದಿಲ್ಲ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನಿನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರು ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ದೂರ ಮಾಡಲು ಎಂದು ಆಗಲ್ಲ. ನಾವೀಗ ಶಿರೂರ್ ಹತ್ರ ಹೋಗ್ತಾ ಇದ್ದೇವೆ. ಕಾಣೆ ಫೋನ್ ಆಗ ಕುಡಿಯ ಬಯ್ಯ ಫೋನ್ ಆಗ. ನಾವು ಟಿಫಿನ್ ತಿನ್ನಕ್ಕೆ ಬಂದಿವೆ. ಅಜಿತ್ ಅವರಿಂದ ಪಲಾವ್ ಹೇಳಿದ್ದೇವೆ, ನಾವೆಲ್ಲ ಬನ್ಸ್ ಹೇಳಿದ್ದೇವೆ, ಕಾಯ್ತಾ ಇದ್ದೇವೆ. ಇನ್ನು ಬಂದಿಲ್ಲ ಅಲ್ಲಿ ನಮ್ಮ ಪ್ರೆಸ್ ಕ್ಲಬ್ ಅಲ್ಲಿ ಸಹ ಪಲಾವ್ ತಿನ್ನೋದು. ಹೋದಲ್ಲಿ ಸಹ ಇಷ್ಟು ದೂರ ಬಂದು ಕೂಡ ಪಲಾವೇ. ಇವನು ಪಲಾವ್ ಬಿಟ್ಟರೆ ಬೇರೆ ಏನು ತಿನ್ನಲ್ಲ. ಹಿಂಗಿತ್ತೆ ಒಂದೊಂದು ಸಮಸ್ಯೆ ಈ ಉತ್ತರ ಕರ್ನಾಟಕ ಸ್ಪೆಷಲ್ ಏನು ತಿನ್ನುವುದಿಲ್ಲ. ಅದೇ ನಮ್ಮ ರತ್ನಾಕರ್ ಅವರು ಆನಿಯನ್ ದೋಸೆ ಹೇಳಿದ್ದಾರೆ, ಇದೊಂದು ಇಲ್ಲದ್ದು ಸ್ಪೆಷಲ್. ಇವರಿಗೆ ಆನಿಯನ್ ದೋಸೆ ಅಂದ್ರೆ ಇಷ್ಟ. ಆದರೆ ನಮ್ಮ ಅಜಿತ್ ಮಾತ್ರ ಪಲಾವಲ್ಲೇ ಇದ್ದಾನೆ. ಅದು ನಾವು ಬನ್ಸ್ ಹೇಳಿದ್ದೇವೆ, ಇನ್ನೂ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೇವೆ. ಬನ್ಸ್ ಬರುವ ಕೊನೆಗೂ ಬಂತು ನಮ್ದು ಬನ್ಸ್. ಬನ್ಸ್ ಹೇಳಿ ಉಂಟು, ದೂರ ಬರಲು ಉಂಟು, ದೂರ ಒಂದೇ ಪೂರೈಕೆ. ನಾವೀಗ ಯೋಗ ಹೋಗುವ ದಾರಿ ಮಧ್ಯೆ ಇರುವ ಒಂದು ವ್ಯೂ ಪಾಯಿಂಟ್ಗೆ ಬರ್ತಾ ಇದ್ದೇವೆ. ವ್ಯೂ ಪಾಯಿಂಟ್ ನೋಡುವ ಮಂಗಗಳ ರಾಶಿ ಉಂಟು. ಇಲ್ಲಿ ಮಂಗಗಳು ತುಂಬ ರಾಶಿ ಬಿದ್ದಿದೆ, ತುಂಬ ಡಿಫ್ರೆಂಟ್ ಸ್ಟೆಪ್ಪು. ಓ ಅಜಿತ್ ಬಂದಿದ್ದಾರೆ ಈ ಕಡೆಯಿಂದ. ಮಂಗಗಳದ್ದೇ ರಾಶಿ ಇಲ್ಲಿ. ಎಸ್ ವಾ ಸಖತ್ ಪಾಯಿಂಟ್. ಇಲ್ಲೊಂದು ಯಾವುದೋ ನದಿ ಹರಿತಾ ಉಂಟು, ಫುಲ್ಲು ಗ್ರೀನ್ ಆಗಿದೆ ನದಿ. ವಾವ್ ಫುಲ್ಲು ಸಖತ್ ವ್ಯೂ, ಸಖತ್ ವ್ಯೂ. ಬಂದಿದ್ದಾರೆ ಈಗ ನಮ್ಮ ನಾಲ್ಕು ಫ್ರೆಂಡ್ಸ್ಗಳು ಸೇರಿ ಈಗ ನಾವೊಂದು ವ್ಯೂ ಪಾಯಿಂಟ್ ಅಲ್ಲಿದ್ದೇವೆ. ಈಗ ನೋಡಿ ಸೂಪರ್ ಉಂಟು ಈ ಪಾಯಿಂಟ್. ನೀವು ಜೋಗ ಕಡೆ ಹೋಗುವಾಗ ಇಲ್ಲೊಂದು ನಿಲ್ಲಿಸಿ ನೋಡಿ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಈ ಇಂತಹ ದೃಶ್ಯಗಳಿಂದ ವಂಚಿತರಾಗಿದ್ದಾರೆ. ಮಾರ್ಪಳ್ಳಿ ತುಂಬಾ ಬೇಜಾರಾಗಿ. ಈ ಅದ್ಭುತ ಮೂರು ಮುತ್ತುಗಳು ನಮ್ದು, ಆ ಮುತ್ತುಗಳನ್ನ ನಾವು ಕಳ್ಕೊಂಡಿದ್ದೇವೆ ಈ ಕ್ಷಣದಲ್ಲಿ. ಇಕೋ ಪಾರ್ಕ್ ಎಂದಿ ಪೋಯ್, ಇಕೋ ಪಾರ್ಕ್ ಸಿಂಗಲ್ ಇಕೋ ಪಾರ್ಕ್ ನಜೀರ್ ಪೋಯ್ ಪೋಯ್ ಬನ್ನ ಬರ್ನ ಪೋಯ್ ನಾವೀಗ ಜೋಗ್ ಫಾಲ್ಸ್ ಹತ್ರ ಬಂದಿದ್ದೇವೆ. ಬಟ್ ನಾವು ಈಗ ಜೋಗದ್ದು ಬ್ಯಾಕ್ ಸೈಡ್ ವ್ಯೂ ಅನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಫ್ರಂಟ್ ವ್ಯೂನ ಮಂತ್ರ ಹೋಗುದು. ಈಗ ಫಸ್ಟ್ ಬ್ಯಾಕ್ ವ್ಯೂ ವ್ಯೂ ನೋಡಿ ಅಲ್ಲಿ ಉಂಟು. ಈಗ ನೋಡ್ತಾ ಇದ್ದೇವೆ ನಾವೀಗ. ಅದೇ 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 ಫಸ್ಟ್ ಮೊದಲು ಬ್ಯಾಕ್ ವ್ಯೂ ನೋಡಿದ ನಂತರ ಫ್ರಂಟ್ ವ್ಯೂ ಹೋಗ್ತದಂತೆ. ನೋಡುವ ಈಗ ಯಾವಾಗ ಕಾಣ್ತದೆ ಅಂತ. ಫಸ್ಟ್ ಟೈಮ್ ನಾನು ಜೋಗಕ್ಕೆ ಮೂರು ಸಾರಿ ಬಂದರೂ ಸಹ ಫಸ್ಟ್ ಟೈಮ್ ಇದು ನೋಡ್ತಾ ಇದ್ದೇನೆ ಬ್ಯಾಕ್ ವ್ಯೂ. ಅಲ್ಲ ನೀರು ಕಡಿಮೆ ಉಂಟು, ಮಳೆಗಾಲ ಆದರೂ ಸಹ ನೀರು ಮಾತ್ರ ಕಡಿಮೆ ಆಗಿದೆ ಫುಲ್ಲು. ನೀರಿಂದ ಈ ಶರಾವತಿ ನದಿಯಿಂದಾಗಿ ಇಲ್ಲಿಂದ ಬಂದು ನೀರಿಲ್ಲಿ ಜೋಗ್ ಫಾಲ್ಸ್ ಫ್ರಂಟ್ ವ್ಯೂಗೆ ಬಂದಿದ್ದೇವೆ ನಾವು.
ಈಗ ಫ್ರಂಟ್ ವ್ಯೂ ನೋಡ್ಲಿಕ್ಕೆ ಬಂದಿದ್ದೇವೆ. ಸ್ವಲ್ಪ ಕಡಿಮೆನೆ ಈ ಕಡೆಯಿಂದ ನೋಡಿದರೆ ಈಗ ಕಾಣ್ತದೆ. ಸ್ಟಾಪ್ ಅಲ್ಲದೆ ವ್ಯೂ ನಮ್ಮ ಬ್ಯಾಕ್ ಸೈಡ್ ಅಲ್ಲಿ ಕಾಣ್ತಾ ಇದೆ ನೋಡಿ. ರಾಜ ರಾಣಿ ಆಸೆ ನೇರ ಏಜ್ ತಪ್ಪು ಅಂಜನ ಮೇಲೆ ಸಾಯಿದ್ದೀನಿ. ರಡ್ಡೆ ಅಂಗಡಿದು ಎದುರು ಪೀರಳದು ಕಾರಣ ಇಷ್ಟರವರೆಗೆ ಮನೆ ಹತ್ರ ತೋಡಲ್ಲಿ ಆಡಾಡ್ತಿದ್ದ ಅವನಿಗೆ ಜೋಗ ನೋಡ್ಬೇಕಂತ ಅದಕ್ಕೆ ಕರ್ಕೊಂಬಂದ ಅಟ್ಟರ್ ಫ್ಲಾಪ್ ಮಾಡಿಬಿಟ್ಟ ಬ್ಯಾಚ್ ಆಗಿದ್ದಾನೆ. ಈಗ ನಾವು ಇದು ಅಪ್ಸರ ಕೊಂಡದ ಗುಡ್ಡ ಪ್ರದೇಶದಲ್ಲಿದ್ದೇವೆ. ಅಜಿತ್ ಅವರು ತುಂಬ ವ್ಯೂ ಶೂಟಿಂಗ್ ಮಾಡ್ತಾ ಇದ್ದಾರೆ. ವಾವ್, ಇದು ಅಪ್ಸರ್ ಕೊಂಡದ ವ್ಯೂ ಪಾಯಿಂಟ್ಗೆ ಬಂದಿದ್ದೇವೆ. ಇಲ್ಲಿ ಫಾಲ್ಸ್ ಇತ್ತು, ಫಾಲ್ಸಿಗೆ ಹೋಗ್ಲಿಕ್ಕಾಗಿಲ್ಲ. ಬೀಚ್ ಅದು ಈ ವ್ಯೂ ಅಲ್ಲಿ ನೋಡ್ಬೋದು ನೋಡಿ. ಇದು ಎಷ್ಟು ತುಂಬ ಐಟಮ್ ಇದ್ದೇವೆ ಗುಡ್ಡದಲ್ಲಿ. ವಾವ್ ಸೂಪರ್ ಅಣ್ಣ. ಏ ಸಖತ್ ವ್ಯೂ. ನಾವೆಲ್ಲ ಈಗ ವ್ಯೂ ಪಾಯಿಂಟಲ್ಲಿ ಇದ್ದೇವೆ. ನಮ್ಮ ಜೀವೇಂದ್ರ ಒಬ್ಬರು ಬರಲಿಲ್ಲ, ಮೇಲೆ ಬರಲಿಲ್ಲ. 150 ಸ್ಟೆಪ್ ಹತ್ತಿ ಮೇಲೆ ಬರಬೇಕು ಗುಡ್ಡದ ಮೇಲೆ. ಈ ಸಮುದ್ರದ ಸೂಪರ್ ವ್ಯೂ ಇತ್ತು ನೋಡಿ. ನೋಡಿ ತುಂಬ ಡೀಪ್ ಉಂಟು ಇದು ಕೆಳಗೆ ನೋಡೋ. ಗೊತ್ತಾಗ್ತದೆ ಗೊತ್ತಾಗಲ್ಲದ ತುಂಬ ಡೀಪ್. ತುಂಬ ಅಂದರೆ ಅಪಾಯಕಾರಿ. ಇಲ್ಲಿ ಗೇಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ತುಂಬ ಡೀಪ್ ಉಂಟು. ನಮ್ಮ ಟಿಕೆಟ್ ಉಂಟು ತಿಂದಾಯಮ್ಮ. ಹಾ ಟಿಕೆಟ್ ಟಿಕೆಟ್ ಜೀವನದಲ್ಲಿ ಒಮ್ಮೆ ನೋಡು ಜೋಗ ಆದ್ಗುಂಡಿ ಮಾನವನಾಗಿ ಹುಟ್ಟಿದ ಮೇಲೆ ಜೋಗ ಆದ್ಗುಂಡಿ ಹುಟ್ಟಿದ ಮೇಲೆ ಹುಟ್ಟಿದ ಮೇಲೆ ಕಾಣಬಾ. ಏತಾಜಿ ಮೆಡಿಕಲ್ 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 ಮಿಲ್ಪಾ.